हाय फ्रेंड्स वेलकम टू बैंगलूर अडिगे इवत्तु ना निम्गे मटन बिरियानी मत्ते मण्णीरी मटन लिवर फ्राई माड तोरिस्ता इदीनि तुंबा ईजी आगि माडबहुदु बन्नि हेग माडोदु अंत हेळि नोडोण मटन बिरियानी माडोदक्के मटन ना अर्ध केजि तगोंडिदीनि चेन्नागि वाश माडि उप्पु अरिशिण पुडि हाकि फस्ट बेयिस्कोबेकु याकंद्रे नावु पात्रेयल्लि बिरियानी माड्तिरोदरिंद मटन बेयल अदर ना फस्टूर विशील कुगसको मटन कुर क्लोज विशील कुगसको नान बिर्यानी रेडी मटन बिर्यानी कुर मटन हाकिटी मत इन कड़े लिवर फ्राई मोड़ लिवर लिवर मत मण्णीरी अंतर हेल्तारल्ल गेरडन्नु नावु फ्राई माड्कोळ्ळोण इदन्नु अष्टे चेन्नागि तोळ्दिट्कोळ्ळि फ्रेंड्स मण्णीरी लिवर फ्राई माड्कोळ्ळोक फस्ट एण्णे हाकोळ्ळोण नोडि फ्रेंड्स एरडु विशल् बंतु मटन न हाफ् माड्कोळ्ता इदीनि ई कडे बंदि लिवर फ्राई माड्ता इद्दारे लिवर हाँ फ्रई मोलोण इत मीर अंतर सप्रेट आगे माता मटन बिर्यानी के हसी मेणिनकाय कई हिड़ी हाकी नानु को आडोण शुंठि बेुले मत पुदीना हसी मेणिनकाय को शुंठि बेुले पुदीन नुण्गे रुबी पौडर मत उपलब्ध इवग मटन बिर्यानी मे एण्णे हाकोण लवंग चक्के मुरेलक्की हाकोळ्ळि पलाव एले हसी मेणिनकाय ईद हसी मेणिनकाय उद्दुद कटमीटी उद्दुद कटमीटी आडोण अरिशिण पुड़ी स्वल्प हाकोळ्ळि टमेटो आड माड्कोळ्ळि टमेटोन उद्दुद्द कट माड्कोळ्ळि आवाग बेग फ्रई आगुत्ते हसी मेणिनकाय पुदीना कोत्तमीरि बेळ्ळुळ्ळि मत्ते शुंठि हाकि रुब्कोंडिद्नल्ल ईग मसाले आड माड्कोळ्ळोण ईग मटन बेयिसिद्वल्ल मटन आड माड्कोळ्ळोण मटन बेसिरोन चेल्बेडि आ नीरन्नु नीवु अक्कि एष्टु हाक्तिरो अळते माडि नीरु आड माड्कोळ्ळि ओंदु ग्लास नीरु ओंदु ग्लास अक्किगे एरडु ग्लास नीरु आड माडबेकु नानु इल्लि मूरु ग्लास अक्कि तगोंडिदीनि अदरिंद आरु ग्लास अष्टु नीरु हाक्तीनि ईग अक्कि आड माड्कोळ्ळोण नानु ओंदूवरे ग्लास अष्टु नार्मल ऊटद अक्कि मत्ते ओंदूवरे ग्लास अष्टु बासुमति अक्कि आड माडिदीनि ते बरी जीरा राइस तुम्बा सूपर आगे बिरियानी तो अर्ध अर्ध हाकी बरी बासमती नमें तक स्वल्प तंद्रे अद्रे नानु एरडु मिक्स अक्की आड माड्कोळ्ळि ಕಷ್ಟ ಉಪ್ಪು ಆಡ್ ಮಾಡ್ಕೊಳ್ಳೋಣ
ನೋಡಿ ಮಟನ್ ಬೇಯಿಸಿರೋ ನೀರನ್ನ ಫಸ್ಟ್ ಅಳತೆ ಮಾಡ್ಕೊಳ್ಳೋಣ ಒಂದು ಗ್ಲಾಸ್ ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ ನಾನು ಯಾಕಂದ್ರೆ ಮಸಾಲೆ ಜಾಸ್ತಿ ಇರೋದ್ರಿಂದ ನಮಗೆ ಮುದ್ದೆ ಆಗುತ್ತೆ ಅದರಿಂದ ಅರ್ಧ ಗ್ಲಾಸ್ ಕಮ್ಮಿ ಹಾಕೊಳ್ಳಿ ಈಗ ಉಪ್ಪು ಕರ ಚೆಕ್ ಮಾಡ್ಕೊಳ್ಳೋಣ लिवर मत्ते मण्णीरी एरडू ओट्टिगे माड्लिल्लवरु सेपरेटागि माडोदन्न मेच्चुकोंड्रु इवाग नानु लिवर फ्राई माड्ता इद्दीनि नोडि लिवर फ्राई एनु नानु हाकल्ल ईरुळ्ळि शुंठि बेळ्ळुळ्ळि पेस्ट एल्ल मसाले एल्ल हाकिनु माड्बहुदु अदु लिंक बेकरे ना डिस्क्रिप्शन अल्लि कोड्तीनि चेक माड्कोळ्ळि नानु बरी उप्पु मत्ते मेण्स पौडर् मात्र हाकि माड्तीनि नोडि मटन लिवर अर्ध केजि तगोंडिदीनि ಈಗ ಲಿವರ್ ಆಡ್ ಮಾಡ್ಕೊಳ್ಳೋಣ ಸ್ವಲ್ಪ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ ಎರಡು ಹಸಿ ಮೆಣಸಿನಕಾಯಿ ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ ಬಿರಿಯಾನಿ ಚೆನ್ನಾಗಿ ಕುದಿತಾ ಇದೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ ಇಲ್ಲಾಂದ್ರೆ ತಡ ಹಿಡಿಯುತ್ತೆ ಇವಾಗ ಫ್ಲೇಮ್ನ ಮೀಡಿಯಂ ಫ್ಲೇಮ್ ಮಾಡ್ಕೊಳ್ಳಿ ಯಾಕಂದ್ರೆ ನೀರು ನೋಡಿ ಡ್ರೈ ಆಗ್ತಾ ಇದೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ ಲಿವರ್ ಬೇಗ ಬೆಂದೋಗುತ್ತೆ ಮತ್ತೆ ಹಿಂಗೆ ನೀವು ಸೌಟಿಂದ ಹಿಂಗೆ ಕಟ್ ಮಾಡಿದ್ರೆ ಗೊತ್ತಾಗುತ್ತೆ ಬೆಂದಿದೆ ಇಲ್ವಾ ಅಂತ ಇನ್ನೊಂದು ಸ್ವಲ್ಪ ಬೇಯಬೇಕು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಳ್ಳಿ ಲಿಡ್ ಹಾಕಿ ಒಂದು 5 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಬೇಯಿಸೋಣ ಆಗ ಲಿವರ್ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಲಾಸ್ಟ್ ಗೆ ಪೆಪ್ಪರ್ ಪುಡಿ ಹಾಕೊಳ್ಳೋಣ ಈಗ ಪೆಪ್ಪರ್ ಪೌಡರ್ ಆಡ್ ಮಾಡ್ಕೊಳ್ಳೋಣ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ ನಾವು ಅದರಿಂದ ಜಾಸ್ತಿ ಹಾಕಿದ್ದೀನಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಪೆಪ್ಪರ್ ಪೌಡರ್ನ ಆಡ್ ಮಾಡ್ಕೊಬಹುದು ಲಿವರ್ ಫ್ರೈ ಸ್ವಲ್ಪ ಖಾರ ಇದ್ರೇನೆ ಚೆನ್ನಾಗಿರೋದು ಅಂದ್ರೆ ಸಪ್ಪೆ ಸಪ್ಪೆ ಇರುತ್ತೆ ಮಟನ್ ಲಿವರ್ ಫ್ರೈ ರೆಡಿ ಆಯ್ತು ಲಾಸ್ಟ್ ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ ಬಿರಿಯಾನಿ ರೆಡಿ ಆಗಿದೆ ನೀರೆಲ್ಲ ಫುಲ್ ಡ್ರೈ ಆಯ್ತು ಈಗ ನಾನು ಏನು ಮಾಡ್ತೀನಿ ಟೈಟ್ ಆಗಿ ಹಿಂಗೆ ಪ್ರೆಸ್ ಮಾಡಿ ಒಂದು 10 ನಿಮಿಷ ಕೆಳಗಡೆ ಇಟ್ಬಿಟ್ರೆ ಆ ಬಿಸಿಯಲ್ಲೇನೆ ದಮ್ ಆಗ್ಬಿಡುತ್ತೆ ನೀವಾಗೆ ಸ್ಟವ್ ಮೇಲೆ ಇಟ್ಟರೆ ಕೆಳಗಡೆ ಬಂದು ತಳ ಹಿಡಿಯುತ್ತೆ ಅದು ಸೂಪರಾಗಿ ಮಟನ್ ಬಿರಿಯಾನಿ ರೆಡಿ ಆಯಿತು ಮತ್ತು ಲಿವರ್ ಫ್ರೈಯು ರೆಡಿ ಆಗಿದೆ ಮಣ್ಣೀರಿನೂ ರೆಡಿ ಆಗಿದೆ ಈಗ ನಾವು ಊಟ ಮಾಡೋಣ ಬನ್ನಿ ಬಿರಿಯಾನಿ ಜೊತೆಗೆ ಮೊಸರು ಬಜ್ಜಿ ಮತ್ತು ಸೈಡ್ ಡಿಶ್ಗೆ ಲಿವರ್ ಫ್ರೈ ಮಾಡಿದ್ದೀವಿ ನೀವು ನಮ್ಮ ಜೊತೆ ಬಂದು ಊಟ ಮಾಡಿ ಬನ್ನಿ ತುಂಬ ಸೂಪರಾಗಿರುತ್ತೆ ಲಿವರ್ ಫ್ರೈ ಇದು ಮಣ್ಣೀರಿ ಮಟನ್ ಬಿರಿಯಾನಿ ಮೊಸರು ಬಜ್ಜಿ ಮತ್ತು ಸೌತೆಕಾಯಿ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀವಿ ನಿಂಬೆಹಣ್ಣು ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ ಮಣ್ಣೀರಿ ಮತ್ತು ಮಟನ್ ಲಿವರ್ ಫ್ರೈ ಮಾಡಿದ್ದೀವಿ ಪೆಪ್ಪರ್ ಫ್ರೈ ಈ ರೀತಿ ನೀವು ಭಾನುವಾರದ ಬಾಡೂಟಕ್ಕೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ತುಂಬ ಸೂಪರಾಗಿರುತ್ತೆ ನೋಡಿ ಫ್ರೆಂಡ್ಸ್ ಮಟನ್ ಬಿರಿಯಾನಿ ತಿಂತಾ ಇದ್ದೀನಿ
ತುಂಬಾ ಸೂಪರ್ ಆಗಿದೆ ಮಟನ್ ಬಿರಿಯಾನಿ ನೀವು ಇದೆ ರೀತಿ ಒಂದು ಭಾನುವಾರದ ಬಾಡೂಟಕ್ಕೆ ಮಾಡಿ ಫ್ರೆಂಡ್ಸ್ ತುಂಬಾ ಸೂಪರ್ ಆಗಿರುತ್ತೆ ಬೆಂಗಳೂರು ಅಡಿಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅವಾಗಲೇ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ನನ್ನ ವಿಡಿಯೋ ನೀವು ಮಿಸ್ ಮಾಡದೆ ನೋಡಬಹುದು ಥ್ಯಾಂಕ್ ಯು